ಬೈಕ್ ವೆಕೇನ್ಸ್. ಸೊ ಈಗ ವೇಟ್ ಮಾಡ್ತಾ ಇದ್ರಿ R15. ಸೊ R15 ಇದು ಒಂದು ಟೆಸ್ಟ್ ಡ್ರೈವ್ಗಾಗಿ ಮತ್ತು ಅದರದ್ದು ರಿವ್ಯೂಗಾಗಿ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋಲಿ ತರ್ತೀನಿ. ಈಗ ಸದ್ಯ ರಾಯಲ್ ಎನ್ಫೀಲ್ಡ್ ಬುಲೆಟ್ ಕ್ಲಾಸಿಕ್ 350 ರಿವ್ಯೂ ತರ್ತಾ ಇದ್ದೀನಿ. ಆ್ಯಂಡ್ ದ ಓನರ್ ಇಸ್ ಮಿಸ್ಟರ್ ಪ್ರಕಾಶ್. ಪ್ಲೀಸ್ R15 ಅಂತೀನಿ ನೋಡ್ರಿ, ಮಾತಿಗೆ R15 ಅಂತ ಇದ್ದೀನಿ. ಬುಲೆಟ್ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350 ಟ್ವಿನ್ ಸ್ಪಾರ್ಕ್ 5 ಇಯರ್ಸ್ ಆಗಿದ್ದಾಗಲೇ ತೊಗೊಂಡು. ಸೊ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಹೆಂಗೆ ಅನಿಸ್ತಾ ಇದೆ ನಿಮಗೆ ಇದ್ರ ಜೊತೆ? ರಾಯಲ್ ಎನ್ಫೀಲ್ಡ್. ಸೊ ಅದೊಂದು ಮಾತಲ್ಲೇ ಹೇಳ್ಬಿಟ್ರೆ ಸಾಕು, ಇನ್ನು ಜಾಸ್ತಿ ಬೇಡ. ಯಾಕಂದರೆ ರಾಯಲ್ ಎನ್ಫೀಲ್ಡ್ ಅಂದ ತಕ್ಷಣ ಅದೊಂದು ಕ್ರೇಜೇ ಬೇರೆ, ಎಲ್ಲ ಬೇರೆ. ಸೊ ಒಂದು ಗಾಡಿ ಲುಕ್ ತೊಗೊಂಬಿಡಿ ನೀವೇ. Watching it end again and again. I feel it in waves, you follow me, drifting to places I should leave. So close to the edge of something so perfect. We were too scared to take the leap. I'm missing the way we used to be. Let me go. ಅಲ್ಲಿ ಬಂದರೆ ನಾವು ಡಿಸ್ಪ್ಲೇಸ್ಮೆಂಟು 346cc ಬರುತ್ತೆ. ಇದರದ್ದು ಪವರ್ ಬಂದುಬಿಟ್ಟು 19.1 bhp ಮತ್ತು ಅಟ್ 5250 RPM ಅಲ್ಲಿ. ಇದ್ರದ್ದು ಟಾರ್ಕ್ ಚೆನ್ನಾಗಿದೆ ಗೈಸ್, 28 Nm at 4000 RPM. ಆ್ಯಂಡ್ ಟ್ರಾನ್ಸ್ಮಿಷನ್ ಬಂದುಬಿಟ್ಟು 5 ಸ್ಪೀಡ್ ಟ್ರಾನ್ಸ್ಮಿಷನ್ ರೆಗ್ಯುಲರ್ ಆಗಿರೋದೆ. BS6 ಅಪ್ಡೇಟ್ ಏನೋ ಗೊತ್ತಿಲ್ಲ ಏನಾಗಿದೆ ಅಂತೇಳಿ, ಮೋಸ್ಟ್ಲಿ ಅದೇ ಇರುತ್ತೆ. ಆ್ಯಂಡ್ ಫ್ರಂಟ್ ಬ್ಯಾಕ್ ಎರಡು ಡಿಸ್ಕ್. ABS ಬಂದಿಲ್ಲ ಇನ್ನು, BS6 ಅಲ್ಲಿ ಬರ್ಬೋದು ABS. ಆ್ಯಂಡ್ ಟಯರ್ ಮತ್ತು ವೀಲ್ ಟೈಪ್ ಮಾತಾಡಿದರೆ ಸಮವಾಟ್ ಸ್ಪೋಕ್ ಅಂತ ಕೊಟ್ಟಿದ್ದಾರೆ. ಸೊ ಯು ಕ್ಯಾನ್ ಚೆಕ್ ಇಟ್. ಆ್ಯಂಡ್ ಇದರದ್ದು ವೇಟ್ ಬಂದುಬಿಟ್ಟು 195 kgಗಳು. ಮೋಸ್ಟ್ಲಿ ನಂದಕ್ಕಿಂತ 50 kg ಜಾಸ್ತಿ, ನಂದು 146 ಏನೋ ಅನಿಸುತ್ತೆ. ಆ್ಯಂಡ್ ಟಾಪ್ ಸ್ಪೀಡ್ ಜಡ್ಜ್ ಮಾಡೋಕ್ಕಾಗಲ್ಲ. ಸೊ ಯಾಕಂದರೆ ಬುಲೆಟ್ಟು ಹೆವಿ ಇರುತ್ತೆ, ಲೋಡು ತುಂಬ ತೊಗೊಳತ್ತೆ. ಸೊ ಆಫ್ಟರ್ ಆಲ್ ಮ್ಯಾನ್ಯಲ್ ಸ್ಪೆಸಿಫಿಕೇಷನ್ಸ್ ಬಂದರೆ ಪೆಟ್ರೋಲ್ ಎವ್ರಿ ಗಾಡಿ ಪೆಟ್ರೋಲೇ ಓಡುತ್ತೆ, ಡೀಸೆಲ್ ಅಂತ ಓಡೋಕ್ಕೆ ಚಾನ್ಸೇ ಇಲ್ಲ. ಮತ್ತು ಇಂಜಿನ್ ಟ್ರಾನ್ಸ್ಮಿಷನಲ್ಲಿ ಬಂದರೆ ಸಿಂಗಲ್ ಸಿಲಿಂಡರು, ಮತ್ತು ಸ್ಟ್ರೋಕ್ ಬಂದುಬಿಟ್ಟು 90 mm. ಆ್ಯಂಡ್ 2 ಸಿಲಿಂಡರ್, 4 ಸ್ಟ್ರೋಕ್ ಅಲ್ಲ, 2 ಸ್ಟ್ರೋಕ್ ಸಿಲಿಂಡರ್ದು ಇದು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಸ್ಪಾರ್ಕ್ ಪ್ಲಗ್ಸ್ ಬಂದುಬಿಟ್ಟು ಇದು ಟ್ವಿನ್ ಸ್ಪಾರ್ಕ್. ಆ್ಯಕ್ಚುಲಿ ಇದು ಹಳೆ ಮಾಡಲ್ ಅಲ್ಲ, ಇದು ಇಲ್ಲಿ ಕೆಳಗಡೆ ನೋಡ್ಬೋದು ನೀವು, ಇಲ್ಲಿ ಇನ್ನು ಕೆಳಗಡೆ. ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಟ್ವಿನ್ ಸ್ಪಾರ್ಕ್ ಅಂತ. ಸೊ ಈಗ ರೆಗ್ಯುಲರ್ ಆಗಿ ಬರೋದು ಎಲೆಕ್ಟ್ರಿಕಲ್ ಇಂಜಿನ್, ಈಗ ಟ್ವಿನ್ ಸ್ಪಾರ್ಕ್ ಎಲೆಕ್ಟ್ರಿಕಲ್ ಸ್ಟಾರ್ಟ್ ಬರುತ್ತೆ. ನೆಕ್ಸ್ಟ್ ಇದರಲ್ಲಿ ಟ್ವಿನ್ ಸ್ಪಾರ್ಕ್ ಸಿಗಲ್ಲ ನಿಮಗೆ, ಮೋಸ್ಟ್ಲಿ ಸಿಂಗಲ್ ಸ್ಪಾರ್ಕೇ ಸಿಗುತ್ತೆ. ಆ್ಯಂಡ್ ಇನ್ನೂ ಏನು ಹೇಳೋದು ಬೇಕಾಗಿಲ್ಲ ಅನ್ಸುತ್ತೆ, ಬುಲೆಟ್ ಬಗ್ಗೆ ಎಲ್ಲ ತಿಳ್ಕೊಂಡಿರ್ತೀರ ನೀವೇ. ಸೊ ಏನು ಜಾಸ್ತಿ ಟೈಮ್ ವೇಸ್ಟ್ ಮಾಡಲಾರ್ದು ಸ್ಪೆಸಿಫಿಕೇಷನ್ಸಲ್ಲಿ ಬಂದ್ಬಿಡೋಣ. ಸೊ ನೆಕ್ಸ್ಟ್ ಸ್ಪೀಡ್ ಮೀಟರ್ ನೋಡಿಸ್ತೀನಿ ನಿಮಗೆ. ಸೊ ಇಲ್ಲಿ ಬಂದುಬಿಟ್ರೆ ನಿಮಗೆಲ್ಲ ಮ್ಯಾನ್ಯಲಾಗೇ ಸಿಗುತ್ತೆ, ಡಿಜಿಟಲ್ ಏನಲ್ಲ, ಅನಲಾಗಲ್ಲಿ. ಸೊ ಟಾಪ್ ಸ್ಪೀಡ್ 160 ಅಂತ ಮೆನ್ಷನ್ ಮಾಡಿದ್ದಾರೆ, ಹೋದರೆ ಹೋಗ್ಬೋದು, ಹೇಳೋಕ್ಕಾಗಲ್ಲ. ಕೆಲವರು ನಾವು ಹೊಡೆದಿರೋದು ಮಾತ್ರ ಇದುವರೆಗೆ 140ವರೆಗೆ, 160 ಅಂತ ಯಾರು ಟಚ್ ಮಾಡೇ ಇಲ್ಲ. ಆ್ಯಂಡ್ ಇಲ್ಲಿ ನಿಮಗೊಂದು ಬ್ಯಾಟ್ರಿ ಇಂಡಿಕೇಷನ್ ಸಿಗುತ್ತೆ. ನಿಮ್ಮ ಸಂವಾಟ್ ಕೆಲವು ಟೆಂಪರೇಚರ್ ಅಂತಾರೆ, ಆ್ಯಕ್ಚುಲಿ ಇದು ಬ್ಯಾಟ್ರಿ ಇಂಡಿಕೇಷನ್, ಬ್ಯಾಟ್ರಿ ಎಷ್ಟು ಸ್ಟ್ರಾಂಗ್ ಇದೆ ವೀಕ್ ಇದೆ ಅಂತೇಳಿ. ಆ್ಯಂಡ್ ಇಲ್ಲಿ ಕೀ ಸಿಗುತ್ತೆ. ಆ್ಯಂಡ್ ಇಲ್ಲಿ ಬಂದುಬಿಟ್ರೆ ಇಲ್ಲೊಂದು ನಿಮಗೆ ಒಂದು ಪಾಸಿಂಗ್ ಲೈಟ್ ಸಿಗುತ್ತೆ ಹಿಂದ್ಗಡೆ. ಆ್ಯಂಡ್ ಹೈ ಬೀಮ್ ಲೋ ಬೀಮ್ ಸ್ವಿಚ್, ಇಂಡಿಕೇಟರ್, ಆ್ಯಂಡ್ ಇಲ್ಲೊಂದು ಹಾರನ್ ಸಿಗುತ್ತೆ ನಿಮಗೆ. ಆ್ಯಂಡ್ ಈ ಕಡೆ ಸೈಡ್ ಬಂದುಬಿಟ್ರೆ ರೆಗ್ಯುಲರಾಗಿ ಒಂದು ಬ್ರೇಕ್ ಆಯಿಲ್, ಆ್ಯಂಡ್ ಇಲ್ಲಿ ಒಂದು ಇಂಜಿನ್ ಕಿಲ್ ಸ್ವಿಚ್, ಮತ್ತು ಹೆಡ್ಲೈಟ್ ಆನ್ ಆಫ್ ಸ್ವಿಚ್. ಸೊ ಇಷ್ಟೆಲ್ಲ ನೋಡ್ಕೊಂಬಿಟ್ಟಿದ್ವಿ, ಅಂದರೆ ಇಂಜಿನ್ ಸ್ಟಾರ್ಟ್ ಬಟನ್ ಸಿಗತ್ತೆ ಹಂಗೆ. ಸೊ ಇಷ್ಟೆಲ್ಲ ನೋಡ್ಕೊಂಬಿಟ್ಟಿದ್ವಿ. ಎಕ್ಸಾಸ್ಟ್ ಔಟ್ ನೋಡಲಿಲ್ಲ ಅಂದರೆ ಮತ್ತು ಬುಲೆಟ್ದು ಕಿಕ್ಕೇ ಸಿಗಲ್ಲ. ಸೊ ಅದನ್ನೊಂದು ನೋಡ್ಬಿಡೋಣ. ಓಕೆ, ಸೊ ಆಲ್ರೆಡಿ ವೇಕೆನ್ಸ್ ಏನೂ ಮಾಡೋಕ್ಕಾಗಲ್ಲ. ನಿಮಗೆಲ್ಲ ರಿವ್ಯೂ ಕೊಡ್ಬೇಕಂದ್ರೆ ಕೆಳಗೆ ಮೇಲೆ ಆಕಾಶದಾಗ ಕುಂದಿರಲೇಬೇಕು. ಸೊ ಈಗ ನಾನು ಕುಂತಿದ್ದೀನಿ ಕೆಳಗೆ. ಸೊ ಈಗ ಲೆಟ್ಸ್ ಸ್ಟಾರ್ಟ್ ದ ಬುಲೆಟ್ ಆ್ಯಂಡ್ ಕೇಳೋಣ. ಇದು ಮಾಡಿಫೈಡ್ ಎಕ್ಸಾಸ್ಟು ಸುಡ್ತಾ ಇದೆ, ಈಗ ಹೊಡ್ಕೊಂಡು ಬಂದಿದ್ದೀವಿ. ಸೊ ಮುಟ್ಟೋಕ್ಕಾಗಲ್ಲ ಅದನ್ನು. ಇದು ಶೋರೂಮ್ದು ಇತ್ತು, ಬಟ್ ಏನಂದರೆ ಅಷ್ಟು ಬೀಟ್ ಸಿಗಲ್ಲ ಅಂತೇಳಿ ಚೇಂಜ್ ಮಾಡಿದ್ವಿ. ಸೊ ಒಂದು ನೋಡ್ಕೊಂಡೇ ಬಿಡೋಣ. ಸ್ಟಾರ್ಟ್ ಮಾಡ್ರು. ನನ್ನ ಕಿವಿನೇ ಹೋಗ್ಬಿಡತ್ತೆ ಇಲ್ಲಿ ಹಿಂದೆ ಕುತ್ಕೊಂಡವನಿಗೆ. ಸೊ
ಈಗ ನೋಡೋಣ ಇದ್ರದ್ದು ಒಂದು ರೈಡ್ ತೊಗೊಂಡು ನೋಡೋಣ ಹೆಂಗಿರತ್ತೆ ಹೆಂಗಿಲ್ಲ ಅಂತೇಳಿ. ಸೊ ರೈಡ್ ತೊಗೊಳೋಣ ಬನ್ನಿ. ಸೊ ಆಲ್ರೆಡಿ ವೇಕೆನ್ಸ್ ಪಾಪ ಅದು ತುಂಬ ಹರ್ಟ್ ಆಗ್ತಾ ಇದೆ, ಅದನ್ನ ಬಿಟ್ಟು ಇದನ್ನ ಹೊಡಿತಿದ್ದೇನೆ ಅಂತೇಳಿ. ಏನು ಮಾಡೋಕ್ಕಾಗಲ್ಲ, ನಿಮ್ಮ ರಿವ್ಯೂಗೋಸ್ಕರ ಆದರೆ ಹೊಡಿಲೇಬೇಕು. ಸೊ ಲೆಟ್ಸ್ ಚೆಕ್ ಒನ್ಸ್ ಹೆಂಗಿದೆ ಇದು ಅಂತೇಳಿ. ಟ್ರೈ ಮಾಡ್ತಾ ಇದ್ದೀನಿ ನಾನು, ಟ್ರೈ ಮಾಡಲ್ಲ ಜಾಸ್ತಿ ಬೀಚ್ ಹೊಡೆಯೋಕ್ಕೆ. ಡ್ರೈವರ್ ಒಬ್ಬರಿದ್ದಾನೆ, ಅವ್ನು ಕಲ್ತ್ಕೊಂಡು ನಿಮ್ಗೆ ಹೆಂಗೆ ಓವರಾಲ್ 80 ಸ್ಪೀಡವರೆಗೆ ಅಪ್ರಾಕ್ಸಿಮೇಟ್ಲಿ 80 ಅಂತಿದ್ದೀನಿ, 70 ಟಚ್ ಮಾಡಿದ್ದೀನಿ ನಾನು. ಸೊ ವಾಪಸ್ ಹೋಗ್ಬಿಡೋಣ ರಿಟರ್ನ್ ನೋಡಿಕೊಂಡು. ಇಟ್ ವಿಲ್ ಬಿ ಪರ್ಫೆಕ್ಟ್. ಬಟ್ ಏನಂದರೆ ಸ್ವಲ್ಪ ನೀವು 80s ಎಲ್ಲ ಒಂದು 140s ಹೊಡೆದ್ರೆ ವೈಬ್ರೇಷನ್ಸ್ ಸೆನ್ಸ್ ಆಗುತ್ತೆ, ಅದರಿಂದ ಸಾಕು ನಮಗೆ. ಏನು ನಾನು ರೈಡರ್ಸ್ ಅನ್ನೋಲ್ಲ. ಸೊ ಓವರಾಲ್ ರಿವ್ಯೂ ಚೆನ್ನಾಗೇ ಇದೆ, ರೈಡ್ ಅಂತೂ ಚೆನ್ನಾಗಿ ಸಖತ್ತಾಗೇ ಇತ್ತು. ಸೊ ಮೋಸ್ಟ್ಲಿ ಎಂಜಾಯ್ ಮಾಡಿರ್ತೀರಾ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಚಾನಲ್ನ. ಆ್ಯಂಡ್ ಇವಾಗ ನಿಮಗೆ ಒಂದು ಸಮ್ಮರ್ ಸ್ಪೆಷಲ್ ಟ್ರಿಕ್ಸ್ ನೋಡಿಸ್ತೀನಿ ಬುಲೆಟಲ್ಲಿ ಏನೇನು ಮಾಡ್ಬೋದು ಅಂತೇಳಿ. ಸ್ಪೆಷಲಾಗಿ ಶಾರ್ಟ್ಸ್ ಅಂತಾರೆ, ನೀವು ಕೇಳಿರ್ತೀರಾ. ಸೊ ಅದನ್ನು ನೋಡ್ಕೊಂಡ್ಬಿಡೋಣ ಹೆಂಗಂತ. ಸೊ ಆಲ್ರೆಡಿ ವೇಕೆನ್ಸ್ ಇಲ್ಲಿದ್ದಾರೆ ನಮ್ಮ ಜೊತೆ 100 ಅವರು. ಸೊ ಅವ್ರಿಗೆ ಶಾರ್ಟ್ಸ್ ಬಗ್ಗೆ ಸ್ವಲ್ಪ ಐಡಿಯಾ ಇದೆ, ನಮ್ಗೆ ಅಷ್ಟಿಲ್ಲ. ಸೊ ಎಷ್ಟು ವರ್ಷದಿಂದ ನೀವು ಬುಲೆಟ್ ಹೊಡಿತಾ ಇದ್ದೀರಾ? ಓಕೆ, ಇನ್ನು ಈ ಮಾತೆ ಸಾಕು, 7th ಅಂದ ತಕ್ಷಣ ಗೊತ್ತಿರುತ್ತೆ ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ. ಸೊ ಸ್ಟಾರ್ಟ್ ಮಾಡಿ ಗೈಸ್. ಸೊ ಇದ್ರ ಬಗ್ಗೆ ಕೇಳಬೇಕು ಅಂದರೆ ಇಂಜಿನ್ ಹಿಂದ್ಗಡೆಯಿಂದನೇ ಕೇಳಬೇಕು, ಮುಂದೆಯಿಂದ ಕೇಳಿದರೆ ಅಷ್ಟು ಫೀಲ್ ಆಗಲ್ಲ. ಸೊ ಆಲ್ರೆಡಿ ವೇಕೆನ್ಸ್ ಕೇಳಿಸಿರೋದು ನಿಮಗೆ. ನನಗಂತೂ ಟೆಂಪ್ರವರಿ ಹಿಯರಿಂಗ್ ಲಾಸೇ ಆಗಿಬಿಟ್ಟಿತ್ತು. ಏನಂದರೆ ಆ ಕಡೆ ಮಾಡೋರೆಲ್ಲ ಕೇಳ್ತಾನೆ ಇದ್ದಲ್ಲ ನನಗೆ. ಸೊ ಈಗ ರೆಗ್ಯುಲರಾಗಿ ನಿಂದಿರಿಸಿ ಹೊಡೆದಿದೆ. ಸೊ ಈಗ ಒಂದು ರೌಂಡಲ್ಲಿ ನೋಡೋಣ ಹೆಂಗಾಗತ್ತೆ ಅಂತೇಳಿ. ಬ್ರೋ ಒಂದು ರೌಂಡ್ ಹೊಡೆದು ಅಲ್ಲಿಂದ ಶಾರ್ಟ್ ಹೊಡ್ಕೊಂಬ ಹೋಗ್ತಾ ಇದ್ದಾನೆ. ಹಾರ್ಟ್ ಅಟ್ಯಾಕೆ ಬಂದ್ಬಿಡುತ್ತೆ ಗೈಸ್ ಇದನ್ನು ಕೇಳಿದರೆ. ಏನಂದರೆ ಸ್ವಲ್ಪ ಹುಡುಗರು ಕ್ರೇಜು, ಅವಾಗವಾಗ ಕೇಳ್ತಾ ಇರ್ತಾರೆ ಇಂಥ ವಿಡಿಯೋಸ್ ಎಲ್ಲ ಮಾಡಿ ಅಂತೇಳಿ. ಅಟೆನ್ಷನ್ ಗ್ರ್ಯಾಬ್ ಮಾಡ್ಬೇಕಂದ್ರೆ ತುಂಬ ಒಳ್ಳೆಯದು. ಯಾರಾದರೂ ಆಂಟಿ ಬಗ್ಲಿಗೆ ಹೋಗ್ತಾ ಇದ್ರೆ ಶಾರ್ಟ್ ಹೊಡಿ ರಿಟಾರ್ಟ್ ಅಂತೇಳಿ ನೋಡ್ತಾಳೆ. ಮತ್ತು ಕಮ್ಯುನಿಟಿ ಗೈಡ್ಲೈನ್ಸ್ ಕೆಳಗೆ ಸ್ಟ್ರೈಕ್ ಮಾಡಿದ್ದೀರಾ ಗೈಸ್, ಮಾಡಬೇಡಿ ಪ್ಲೀಸ್. ಒಂದೇ ಒಂದು ಚಾನಲ್ ಇರೋದು, ಅದ್ರಾಗೂ ನಿಮ್ಮ ಸಬ್ಸ್ಕ್ರೈಬರ್ ನಾವು ನೀವೇ ಇರೋದು ನನಗೆ ಸಬ್ಸ್ಕ್ರೈಬರ್ಸ್, ಬೇರೆ ಯಾರೂ ಇಲ್ಲ. ಸೊ ಓಕೆ, ಇವತ್ತಿಗೆ ಇಷ್ಟೇ. ಮತ್ತೆ ಇನ್ನೊಂದು ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಮೋಸ್ಟ್ಲಿ ಮತ್ತೆ ಇದ್ರದ್ದು ವೀಲಿ ಮಾಡೋಕ್ಕೆ ಟ್ರೈ ಮಾಡ್ತಾನೆ. ನಮ್ಮ ಬೇರೆ ಫ್ರೆಂಡ್ ಇನ್ನೊಬ್ಬನಿದ್ದಾನೆ, ಟ್ರೈ ಮಾಡ್ತಾನೆ ಇದನ್ನು ರಾಯಲ್ ಎನ್ಫೀಲ್ಡ್ನ ವೀಲಿ ಮಾಡೋದಕ್ಕೆ. ಸೊ ನೋಡೋಣ, ವೀಲಿ ಸ್ಟಾಪ್ ಯಾವುದಾಗತ್ತೆ ಟ್ರೈ ಮಾಡೋಣ ಇನ್ನೊಂದು ವೀಡಿಯೋದಲ್ಲಿ ನೋಡೋಣ. ಅಂಟಿಲ್ ದೆನ್ ಬಾಯ್ ಬಾಯ್, ಟಾಟಾ, ಟೇಕ್ ಕೇರ್, ಸಬ್ಸ್ಕ್ರೈಬ್ ಮಾಡಿ ಓಕೆನಾ.